ಕೆಜಿಎಫ್ ಚಿತ್ರದ ನಟಿ ಮೌನಿ ರಾಯ್ ಕಾರಿನ ಮೇಲೆ ಕಲ್ಲೊಂದು ಬಿದ್ದಿದ್ದು ಇದರಿಂದ ಕೋಪಗೊಂಡ ನಟಿ ಸಾಮಾಜಿಕ ಜಾಲತಾಣದಲ್ಲಿ ಹೌಹಾರಿದ್ದಾರೆ. ಕೆಲಸದ ನಿಮಿತ್ತ ಮುಂಬೈಗೆ ತೆರಳುತ್ತಾ ಇದ್ದ ಮೌನಿ ರಾಯ್ ಜುಹು ಸಿಗ್ನಲ್ ಬಳಿ ಕಾರನ್ನು ನಿಲ್ಲಿಸಿದ್ರು. ಈ ವೇಳೆ ಅಲ್ಲಿನ ಪ್ರದೇಶದಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇತ್ತು. ಕಾಮಗಾರಿ ವೇಳೆ ಮೌನಿ ರಾಯ್ ನಿಲ್ಲಿಸಿದ ಕಾರಿನ ಮೇಲೆ ಕಲ್ಲೊಂದು ಬಿದ್ದಿದೆ. ಇದರಿಂದ ಕಾರಿನ ಮೇಲ್ಭಾಗ ನಜ್ಜುಗುಜ್ಜಾಗಿದೆ. ಇದರಿಂದ ಕೋಪಗೊಂಡ ನಟಿ ವಿಡಿಯೋವನ್ನ ಚಿತ್ರೀಕರಿಸಿ ಟ್ವೀಟ್ ಮಾಡಿದ್ದಾರೆ. ಕಾಮಗಾರಿ ನಡೀತಾ ಇರೋ ಬಗ್ಗೆ ನಾವು ಫಲಕ ಹಾಕಿಲ್ಲ. ಸಾಮಾನ್ಯ ಜನರು ಓಡಾಡ್ತಾ ಇರೋ ಸ್ಥಳದಲ್ಲಿ ಮುಂಬೈ ಮೆಟ್ರೋ ಬೇಜವಾಬ್ದಾರಿತನದ ಕೆಲಸ ಮಾಡ್ತಾ ಇದೆ ಎಂದು ಕಿಡಿಕಾರಿದ್ದಾರೆ. ಈ ಘಟನೆಯ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತಾ ಇದ್ದಂತೆ ಅನೇಕರು ಮೌನಿ ರಾಯ್ ಪರ ಮಾತನಾಡಿದ್ದಾರೆ. ಇನ್ನು ಕೆಲವರು ಮುಂಬೈ ಮೆಟ್ರೋ ಬೇಜವಾಬ್ದಾರಿತನದ ವರ್ತನೆಗೆ ಬೈಗುಳದ ಕಾಮೆಂಟ್ ಬರೆದಿದ್ದಾರೆ. For more updates, like, comment, subscribe to our channel.